ಆರೋಗ್ಯಕ್ಕಾಗಿ ಉತ್ತಮ ಜೀವನ ಶೈಲಿಗಾಗಿ ನಾವು ಮತ್ತೆ ದೇಶೀ ಚಿಕಿತ್ಸೆಯ ಕಡೆಗೆ ದೇಶೀ ಜೀವನ ಶೈಲಿಯ ಕಡೆಗೆ ಒಲವನ್ನು ಬೆಳೆಸಿಕೊಳ್ಳುತ್ತಿದ್ದೇವೆ ನಮ್ಮ ನಡುವಿನ ಗಿಡ ಮರ ಬಳ್ಳಿಗಳಲ್ಲಿ ಅನೇಕ ಗುಣಧರ್ಮಗಳಿವೆ ಒಂದಕ್ಕೊಂದು ಹೋಲಿಕೆಗಳಿವೆ ವೈರುಧ್ಯಗಳಿವೆ ಹಲವಾರು ಸಸ್ಯಗಳು ನಶಿಸಿ ಹೋಗುತ್ತಿರಬಹುದು ಇಂತಹ ಸಂದರ್ಭದಲ್ಲಿ ನಮ್ಮ ಆಸುಪಾಸಿನಲ್ಲಿ ಕಾಣಬಹುದಾದ ಕೆಲವೊಂದು ಸಸ್ಯಗಳ ಬಗ್ಗೆ ಅವುಗಳ ಕೆಲವಾರು ಗುಣಧರ್ಮಗಳ ಬಗ್ಗೆ ಇಣುಕಿ ನೋಡುವ ಚಿಕ್ಕ ಪ್ರಯತ್ನ ಇದಾಗಿದೆ ಪರ್ಪಟ ಅಥವಾ ಪರ್ಪಾಷ್ಟಕ ಅದರಲ್ಲಿ ಎರಡು ವಿಧ ಇದು ಗಿಡಪರ್ಪಟ ಇದು ನೆಲಪರ್ಪಟ ಇದು ತುಂಬ ದೊಡ್ಡದಾಗುವುದಿಲ್ಲ ಇಷ್ಟೇ ಹೀಗೆ ಹಬ್ಬಿಕೊಂಡು ಹೋಗ್ತಾ ಇರುತ್ತೆ ಇದರಲ್ಲೂ ಸಣ್ಣ ಸಣ್ಣ ಕಾಯಿ ಇರ್ತದೆ ಇದರಲ್ಲೂ ಕೊತ್ತಂಬರಿ ಬೀಜದಾಗೆ ಕಾಯಿ ಇರುತ್ತೆ ಇದು ಗಿಡ ಸುಮಾರು ಎರಡಡಿ ಮೂರಡಿವರೆಗೆ ಬರ್ತದೆ ಇದು ಈ ಎರಡೂ ಔಷಧಿಗಳು ಬಹಳಷ್ಟು ಕಷಾಯಗಳಲ್ಲಿ ಮದ್ದುಗಳಲ್ಲಿ ಉಪಯೋಗ ಇದೆ ಇದು ಈ ಗಿಡಪರ್ಪಟ ಅಂತ ಹೇಳೋದು ಸುಮಾರು ಜ್ವರಗಳಿಗೆ ಇದು ಒಂದೇ ಆಗಿಯೂ ಅಥವಾ ಬೇರೆದರ ಒಟ್ಟಿಗೆ ಈಗ ಉದಾಹರಣೆಗೆ ನೆಲಬೇವಿನ ಒಟ್ಟಿಗೆ ಅಮೃತ ಬಳ್ಳಿ ಒಟ್ಟಿಗೆ ಇದನ್ನು ಹಾಕಿ ಕಷಾಯ ಮಾಡ್ಬೋದು ಇದು ಒಂದೇ ಬಗೆಯ ಕೂಡ ಮಕ್ಕಳಿಗೆ ಜ್ವರ ಬಂದರೆ ಇದು ಒಂದೇ ಬಗೆಯನ್ನು ಕಷಾಯ ಮಾಡಿ ಕೊಡುವ ಕ್ರಮ ಉಂಟು ಇದು ಎರಡು ಕೂಡ ಜ್ವರಹಾರಿ ಮಲೇರಿಯಾ ಜ್ವರದಲ್ಲಿ ಕೂಡ ಇದನ್ನು ಕೊಟ್ಟರೆ ಜ್ವರ ಕಡಿಮೆ ಆಗತ್ತೆ ಪ್ಯಾರಸಿಟಮಾಲ್ ಇಫೆಕ್ಟು ಇಮ್ಮಿಡಿಯೇಟ್ಲಿ ಸಿಗ್ತದೆ ಮತ್ತು ನಾವು ಅದಕ್ಕಿರುವ ಮೂಲ ಔಷಧಿಗಳನ್ನು ಬೇರೆ ಕೊಡಬೇಕಾಗ್ಬೋದು ಆದರೆ ಇದು ಜ್ವರಹಾರಿ ಸಾಮಾನ್ಯ ಶೀತ ಕೆಮ್ಮು ಜ್ವರಗಳಿಗೂ ಇದು ಉಪಯೋಗ ಆಗ್ತದೆ ಅಂಗಳದಲ್ಲಿ ಹಿತ್ತಲಲ್ಲಿ ಧಾರಾಳವಾಗಿ ಕಾಣ ಸಿಗುತ್ತೆ ನಾವು ಕಳೆಗಿಡ ಅಂತ ಕಿತ್ತು ಬಿಸಾಡ್ತಾ ಇರ್ತೇವೆ ಇದು ಅಷ್ಟೇ ಹೆಚ್ಚಾಗಿ ಪರ್ಪಟ ಅಂತ ಅಂದ ಕೂಡಲೇ ಪಂಡಿತರುಗಳು ಇದನ್ನು ಮಾತ್ರ ಒಪ್ಪುತ್ತಾರೆ ಇದನ್ನು ನನ್ನ ಅಜ್ಜ ನನ್ನ ತಂದೆಯವರು ಗಿಡಪರ್ಪಟ ಅಂತ ಅವರ ಸಂಶೋಧನೆಯ ಮೂಲಕ ಹೇಳಿರೋದು ಆ ಪ್ರಕಾರ ಇದನ್ನು ಉಪಯೋಗಿಸ್ತಾ ಇದ್ದರು ಪುಸ್ತಕದಲ್ಲಿ ಹೇಳಿದೆಯಾ ಅಂತ ಗೊತ್ತಿಲ್ಲ ನನಗೆ ನಮ್ಮ ಮನೆಯಲ್ಲಿ ನಾವು ಉಪಯೋಗಿಸ್ತಾ ಇದ್ದೆವು ಈಗಲೂ ಉಪಯೋಗಿಸ್ತೇವೆ ಒಬ್ಬ ಅಡಲ್ಟಿಗೆ 40-50 ಗ್ರಾಂ ಔಷಧ ಇದು ಎರಡು ಹೊತ್ತಿಗೆ ಒಂದು ದಿನದ ಯೋಗ ಹಾಗೆ ಲೆಕ್ಕ ಮತ್ತು ಬರೀ ಗಿಡ ಸೊಪ್ಪು ಮಾತ್ರ ಆದರೆ ಅದಕ್ಕೆ 8 ಪಾಲು ನೀರು ಬೇಕಾಗಿಲ್ಲ 4 ಪಾಲು ನೀರು ಹಾಕಿ 1 ಪಾಲಿಗೆ ಇಳಿಸಿಕೊಳ್ಬೋದು ಈಗ ಒಬ್ಬ ಅಡಲ್ಟಿಗೆ ಕಷಾಯ ಮಾಡುವುದಾದರೆ ಇಂಥದ್ದು 4 ಗಿಡ ಬೇಕು ಇದರಲ್ಲಿ ಈಗ 2 ಇದೆ 4 ಗಿಡ ಬೇರು ಸಹಿತ ಬೇಕು ಜೊತೆಗೆ ಆಗಲೇ ಹೇಳಿದ್ನಲ್ಲ ಈ ಹಸಿ ಗಿಡಗಳನ್ನು ಕಷಾಯ ಮಾಡುವಾಗ ಅದಕ್ಕೆ 1 ಚಿಟಿಗೆ ಜೀರಿಗೆ ಹಾಕಿಕೊಳ್ಳುವುದು ಕ್ರಮ ಹಾಕಿಕೊಳ್ಬೇಕು ಅಥವಾ ಈಗ ನೆಲಬೇವಿನ ಜೊತೆ ಮಾಡುವುದಾದರೆ ಇದರ್ಧ ಅದರ್ಧ ಹಾಗೆ ಹಾಕ್ಕೊಳ್ಬೋದು ಅಂತೂ ಒಟ್ಟಿನಲ್ಲಿ ಲೆಕ್ಕ ಹೇಗೆ ಅಂದರೆ 4-5 ತೊಲೆ ಔಷಧ ಅದಕ್ಕೆ 2 ಹೊತ್ತಿನ ಕಷಾಯಕ್ಕೆ 4-5 ತೊಲೆ ಅಥವಾ 40-50 ಗ್ರಾಂ ಔಷಧ ಅಂತ ಲೆಕ್ಕ ಅಷ್ಟಾವಶೇಷ ಪಾದಾವಶೇಷ ಅರ್ಧಾವಶೇಷ ಅಂತ ಲೆಕ್ಕ ಅದು ಹೇಗೆ ಅಂದರೆ 8 ಪಾಲು ನೀರು 1 ಪಾಲಿಗೆ ಬತ್ತಿಸೋದು 4 ಪಾಲು ನೀರು 1 ಪಾಲಿಗೆ ಬತ್ತಿಸೋದು 2 ಪಾಲು ನೀರು 1 ಪಾಲಿಗೆ ಬತ್ತಿಸೋದು ಹಾಗೆ ಈಗ ಒಣ ಔಷಧಗಳಾದರೆ 8 ಪಾಲು ನೀರು ಹಾಕಿ 1 ಪಾಲಿಗೆ ಇಳಿಸಬೇಕು ಮತ್ತು ಬರೀ ಗಿಡ ಸೊಪ್ಪು ಮಾತ್ರ ಆದರೆ ಅದಕ್ಕೆ 8 ಪಾಲು ನೀರು ಬೇಕಾಗಿಲ್ಲ 4 ಪಾಲು ನೀರು ಹಾಕಿ 1 ಪಾಲಿಗೆ ಇಳಿಸಿಕೊಳ್ಬೋದು ಕಷಾಯ ಲೆಕ್ಕ ಹೇಗೆ ಅಂದರೆ ಅಡಲ್ಟ್ಸ್ ದೊಡ್ಡವರಿಗಾದರೆ 4-5 ತೊಲೆ ಔಷಧ ಅದಕ್ಕೆ 8 ಕುಡತೆ ನೀರು ಬತ್ತಿಸಿ 1 ಕುಡತೆಗೆ ಇಳಿಸೋದು ಮಕ್ಕಳಿಗಾದರೆ ಅದರ ಅರ್ಧ
ಸಣ್ಣ ಮಕ್ಕಳಿಗೆ ವರ್ಷ ಅದು 2 ವರ್ಷ 3 ವರ್ಷದ ಮಕ್ಕಳಿಗಾದರೆ ಅದರ ಅರ್ಧ. ತುಂಬ ವಯಸ್ಸಾದವರು, ಮಲಗಿದಲ್ಲೇ ಇರುವವರು, ಬಹಳ ತೂಕ ಕಡಿಮೆ ಆದವರು ಇದ್ದರೆ ಅವರಿಗೆ 1/4 ಪಾಲು, ಹೀಗೆ ಲೆಕ್ಕ.